हाय फ्रेंड्स एल्रिगू वेलकम बैक टू माय चैनल ಏನಿದು ಬಾಲ್ ತೋರಿಸ್ತಾ ಇದಳೆ ಅನ್ಕೊಂಡ್ರಾ ಇದು ಬೆಲ್ದ ಹಣ್ಣು ಇಂಗ್ಲಿಷ್ ಅಲ್ಲಿ ವುಡ್ ಆಪಲ್ ಅಂತ ಹೇಳಿ ಕರೀತಾರೆ ಇದನ್ನ ಕಾಯಿ ಇದ್ದಾಗ ನಾವೆಲ್ಲ ಸ್ಕೂಲ್ ಡೇಸ್ ಅಲ್ಲಿ ತಿಂತಾ ಇದ್ವಿ ಹಂಗೆ ಇದಕ್ಕೆ ಉಪ್ಪು ಖಾರ ಹಾಕೊಂಡು ಇದು ಹಣ್ಣಿದೆ ಇದರದು ಯೂಸಸ್ ನ ಹೇಳ್ತೀನಿ ಇದು ತುಂಬಾನೇ ಆರೋಗ್ಯಕ್ಕೆ ಒಳ್ಳೇದು ಬೆಲ್ದ ಹಣ್ಣು ಇದು ಏನೇನು ಮಾಡ್ಬೋದು ಅಂದರೆ ನಾವಿದನ್ನ ಒಡೆದ್ಬಿಟ್ಟು ಇದಕ್ಕೆ ಬೆಲ್ಲ ಮಿಕ್ಸ್ ಮಾಡಿ ಏಲಕ್ಕಿ ಪುಡಿ ಹಾಕಿ ತಿನ್ಕೊತೀವಿ ಇನ್ನು ಕೆಲವರು ಇದ್ರ ಪಾನಕ ಮಾಡಿ ಕುಡಿತಾರೆ ಅದನ್ನೇ ಒಂದು 2 ಸ್ಪೂನ್ ಅಷ್ಟು ಆ್ಯಡ್ ಮಾಡಿಬಿಟ್ಟು ನೀರು ಮಿಕ್ಸ್ ಮಾಡಿಕೊಂಡ್ರು ಬರುತ್ತೆ ಇದು ಇಮ್ಯುನಿಟಿ ಬೂಸ್ಟರ್ ಸಹಿತ ಹೌದು ಇದರಲ್ಲಿ ವಿಟಮಿನ್ ರಿಚ್ ಇರುತ್ತೆ ವಿಟಮಿನ್ ಸಿ ಕ್ಯಾಲ್ಶಿಯಂ ಕಫ ಇದ್ದವರು ಇದನ್ನ ಕುಡಿದ್ರೆ ಅಥವಾ ತಿಂದರೆ ಇದರದ್ದು ಜ್ಯೂಸ್ ಎಲ್ಲ ಕುಡಿದ್ರೆ ಕಫ ಕಡಿಮೆ ಆಗುತ್ತೆ ಫೈಬರ್ ಅಂಶ ಜಾಸ್ತಿ ಇರುತ್ತೆ ಇದರಲ್ಲಿ ಮೂಲವ್ಯಾಧಿ ಇರುತ್ತಲ್ಲ ಅವರಿಗೆ ಇದನ್ನ ಯೂಸ್ ಮಾಡಕ್ಕೆ ಬಂದು ಶುರು ಮಾಡಿಕೊಂಡ್ರೆ ಅದು ಕಡಿಮೆ ಆಗುತ್ತೆ ಇದು ಶುಗರ್ ಪೇಷಂಟ್ಗೆ ತುಂಬಾನೇ ಒಳ್ಳೆಯದು ಇದರಲ್ಲಿ ಶುಗರ್ ಇರೋದಿಲ್ಲ ಅಂಶ ಅದರಿಂದ ಇದು ಶುಗರ್ ಪೇಷಂಟ್ಗೆ ಒಳ್ಳೆ ಒಂದು ಏನು ತಿನ್ನೋಕ್ಕೇನಾದ್ರು ಒಂದು ಸ್ನ್ಯಾಕ್ಸ್ ಥರ ಹೊಟ್ಟೆ ಹಸ್ದಾಗ ಏನಾದರೂ ತಿನ್ನಬೇಕು ಅಂದಾಗ ಈ ಥರ ಇದನ್ನು ಮಾಡ್ಕೊಂಡು ತಿನ್ಬೋದು ಕಿಡ್ನಿಯಲ್ಲಿ ಸ್ಟೋನ್ಸ್ ಆಗಿದ್ರೆ ಆವಾಗ್ಲೂ ಇದನ್ನ ತಿಂದರೆ ಕಿಡ್ನಿ ಸ್ಟೋನ್ಸ್ ಕಡಿಮೆ ಆಗುತ್ತೆ ನಾ ಈಗ ಇದನ್ನು ಏನು ಮಾಡ್ತೀನಿ ಅಂದರೆ ತೋರಿಸ್ತೀನಿ ಬನ್ನಿ ಇದನ್ನು ಈಗ ಒಂದು ಸತಿ ಎರಡು ಸತಿ ಇಲ್ಲಿ ಕಲ್ಲಲ್ಲಿ ಹೊಡಿಯೋಣ ಇದು 2 ಪೀಸಸ್ ಆಗಲಿ ಈಗ ನೋಡ್ಬೋದು ನೀವು ಇದು 2 ಪೀಸ್ ಮಾಡಿದ್ದೀನಿ ಇದ್ರದ್ದು ಸ್ಮೆಲ್ ಯಾವ ಥರ ಬರುತ್ತೆ ಅಂದರೆ ಹುಳಿ ಬೆಲ್ಲದ ಥರ ಸ್ಮೆಲ್ ಬರುತ್ತೆ ಇದ್ರದ್ದು ಬೀಜ ನೋಡ್ಬೋದು ಇದೆಲ್ಲ ಬೀಜ ಇದು ನಾರಿನ ಅಂಶ ಇದ್ರದ್ದು ಒಂದೊಂದ್ಸತಿ ಇದರೊಳಗಡೆ ಕೆಟ್ಟಿರೋದು ಬರುತ್ತೆ ಅವಾಗ ಕಲರ್ ಚೇಂಜ್ ಆಗುತ್ತೆ ಕೆಲವೊಂದು ಇದಕ್ಕೂ ಡಾರ್ಕ್ ಒಂಥರ ಬ್ಲ್ಯಾಕ್ ಇಶ್ಯೂ ಇರುತ್ತೆ ಇದೆಲ್ಲ ಬೀಜ ನಾವು ಇದನ್ನು ಮಿಕ್ಸಿನಲ್ಲಿ ಪೇಸ್ಟ್ ಮಾಡೋಣಂತೆ ಇದನ್ನು ಇದ್ರ ಪಲ್ಪು ಬೆಲ್ಲ ಮತ್ತು ಏಲಕ್ಕಿ ಪುಡಿ ಹಾಕಿ ನಾವು ಪೇಸ್ಟ್ ಮಾಡೋಣ ಈಗ ಇದು ಹಾಗೆ ತಿಂದರೆ ಸ್ವಲ್ಪ ಹುಳಿ ಹುಳಿ ಅನಿಸುತ್ತೆ ಇದಕ್ಕೆ ನಾವು ಸ್ವೀಟ್ ಜಾಸ್ತಿ ಬೇಕು ಅಂದರೆ ನೀವು ಎಷ್ಟು ಕ್ವಾಂಟಿಟಿ ಹಾಕಿದರೆ ಅಷ್ಟೇ ಬೆಲ್ಲ ಹಾಕಿ ನಾನೀಗ ಬೆಲ್ಲ ಹಾಕಿದ್ದೀನಿ ಈಗ ಒಂದೆರಡು ಏಲಕ್ಕಿ ಹಾಕ್ತಾ ಇದ್ದೀನಿ ಆಮೇಲೆ ಚಿಟ್ಕೆ ಉಪ್ಪು ಈಗ ನಾವು ಇದನ್ನು ಮಿಕ್ಸಿ ಮಾಡ್ತಾ ಇದ್ದೀವಿ ನೋಡ್ಬೋದು ಈಗ ಇದು ಆಗಿದೆ ನೀವು ನೋಡ್ಬೋದು ಇದು ಹಾಗೇನು ತಿನ್ಬೋದು ಇದಕ್ಕೆ ಒಂದು ಸ್ವಲ್ಪ ಒಂದು ಲೋಟ ನೀರು ಮಿಕ್ಸ್ ಮಾಡಿ ನೀವು ಇದು 1 ಸ್ಪೂನ್ ಅದಕ್ಕೆ ಮಿಕ್ಸ್ ಮಾಡ್ಕೊಂಡು ತಿಂದರೂ ಆಗುತ್ತೆ ತುಂಬ ಹೆಲ್ದಿ ಇದು ಓಕೆ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಬಾಯ್.